ಫ್ರೆಂಡ್ಸ್, ಮೈ ಯೂಟ್ಯೂಬ್ ಚಾನಲ್ 3 ಟ್ರ್ಯಾಕ್ಟರ್ ತರಿಸಿದೆವು. ಒಂದು ಕುಬೋಟ, 2 ನ್ಯೂ ಹಾಲೆಂಡ ಮತ್ತು ಹ್ಯಾಂಡ್ಲಕ್ಕ ಎಲ್ಲ ಐತಿ ನೋಡಿ ಫ್ರೆಂಡ್ಸ್. ಇದು ನ್ಯೂ ಹಾಲೆಂಡ, ಇದಕ್ಕೆ 1500 ರೂಪಾಯಿ. ಇದು ಒಂದು ಲ್ಯಾಕ್ಲಿ ಪಾಡ್ ಐತಿ. ಅಳಿಸ್ಯಾಡೋದು ಎಲ್ಲ ಸಿಸ್ಟಮ್ ಕೊಟ್ಟಾರು, ನಾವು ಮಾಡ್ಕೋಬೇಕಲ್ಲ. ಮೆಟ್ಗಾಡ ಎಲ್ಲ ಬರೋಬ್ಬರಿ ಇದಾವೆ. ಮತ್ತು ಇದು ದೊಡ್ಡ ಗಾಲಿ ಐತಿ ಮುಂದೆ, ಅಳಿಸ್ಯಾಡೋದು ಐತಿ. ಇದಕ್ಕೆ 8,900 ಎಲ್ಲ ಬರೋಬ್ಬರಿ ಇದಾವೆ. ಗಾಡಿನೂ ಮನಗಂಡೈತಿ. ಹೆಂಗೆ ಸೋ ಐತಿ ನೋಡಿ ಫ್ರೆಂಡ್ಸ್, ಸೂಪರ್ ಆಗಿದೆ. ಇದು ಕುಬೋಟ, ಇದಕ್ಕೂ ಮುಂದೆ ದೊಡ್ಡ ಗಾಡಿ ಇದ್ದಾವೆ. 3 ಗಾಡಿ ಒಮ್ಮೆ ಬಂದವು ನೋಡಿ ಫ್ರೆಂಡ್ಸ್. ಹಿಂದೆ ಮುಂದೆ ಎಲ್ಲ ಸೂಪರ್ ಆಗಿದೆ.